ಅಲ್ಲಿ ಅಲ್ಲಿ ಅಲ್ಲಿ. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರುಗಳೊಡನೆ ಮಾತನಾಡುವುದು ಅನುಚಿತ. ಆದರೆ ಒಂದು ಮಾತು ಹೇಳುವೆನು ಕೇಳು ಸುಯೋಧನ. ಏನದು? ಭಾರತ ಭೂಮೀಶ ಜಯಜುರಾಸ, ಭಾರತ ಭೂಮೀಶ ಜಯಜುರಾಸ, ಸಮಾನ ಸೌರಸ ಭಾರತ ಭೂಮೀಶ ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನೀನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ನಿರ್ಧರಿಸುತ್ತಿರುವೆಯಾ? ಇದು ನಿನ್ನ ಧರ್ಮವೇ? ಇದರಲ್ಲಿ ನನ್ನ ಅಪರಾಧವೇನಿದೆ ಇದು ರಾಜ? ಮತ್ಯಾರ ಸಲುವಾಗಿ? ನಿಮ್ಮ ಸಲುವಾಗಿ. ಮುಂದೊಂದು ಭೀಕರ ಯುದ್ಧದಿಂದ ಮಾನವ ಕೋಟೆಯನ್ನು ಉತ್ತರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಇದು ರಾಜ? ಪಾಂಡವರ ಜೂಜಾಡಿ ಸಕಲ ರಾಜ್ಯವನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ? ಅಥವಾ ಸತ್ಯದ ಪರಿಪಾಲನೆಗಾಗಿ ಅರಣ್ಯವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಈ ವಿಶಾಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತು ಮತ್ಯಾರಿಗೂ ಸಾಧ್ಯವಿಲ್ಲ. ಶಾಸ್ತ್ರ ಧರ್ಮವಿರುವುದೇ ಆ ಏಳಿ ಪಾಂಡವರಲ್ಲಿ. ಕೃಷ್ಣ, ಶಾಸ್ತ್ರ ಧರ್ಮವಿರುವುದೇ ಆ ಏಳಿ ಪಾಂಡವರಲ್ಲಿ. ರೂಢಿಯಗಳಿರುವೆಂದು ಶ್ರೇಷ್ಠ ನಿರುಪೈ, ರೂಢಿಯವಾಗಿರುವೆಂದು ಶ್ರೇಷ್ಠ ನಿರುಪೈ. ಅರೆತು ನೀನಿರಲ್ಲವ ಕ್ರಾಂತಿ ಮೂಡಿಮೆಯ ಮುಕುಂದ, ಮುಕುಂದ. ಅವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬಿರುಗಾಳದಾದ ಅವರ ಕೈಯಲ್ಲಿ ಈ ವಿಶಾಲವಾದ ಸಾಮ್ರಾಜ್ಯ ಉಪಯೋಗಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯಾ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನು ಎಂದಿಗೂ ಭಯಪಡುವುದಿಲ್ಲ. ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಪಾಪಾಶಯ. ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳಿದೀಯಾ? ಅಗಣ್ಯ ರಾಜಚೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ರೋತ ಕೆಳೆದದ್ದನ್ನು ಮರೆತೆಯಾ? ನೀನು ಮಾಡಿದ ವ್ಯಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಫೂರ್ತಿಯನ್ನು ಹಿಂಬಲಿಸುವುದನ್ನು ಮರೆತೆಯಾ? ವಾರಣಾತಾರದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ, ಕಪಟೋದ್ಯೋತ ಇವೆಲ್ಲವನ್ನು ಮರೆತೆಯಾ?
ಗುರುಜನರ ಭೀಷ್ಮಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಚಾರಣೆಯಲ್ಲಿ ಪ್ರವೃತ್ತರಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ ಕಾಡಿಗಟ್ಟಲೇಬೇಕೆಂದ ಪಟ್ಟು ಹಿಡಿದ ಈ ಕೆಚ್ಚದೆಯ ಕಟ್ಟಾಳು ಕೌರವೇಶ್ವರನ್ನು ನೋಡಿ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ. ಅಂದೆ ತೊಟ್ಟೆ ಕೃಷ್ಣ ಛಲವನ್ನು. ಭೂತ ಪ್ರೇತ ಪಿಚಾಚಿ ಗೊಡೆಯನಾದ ಆ ಭೂತೇಶ್ವರನೇ ಕಾಲ್ಕೆರೆದು ಕದನಕ್ಕೆ ಕರೆಯಲಿ. ಕಲಿಯುಗ ಅಂಶದಿ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೇ ರಣಾಂಗಣದ ರಕ್ತದಲ್ಲಿ ಕೊಚ್ಚಿ ಹೋದರು ಸರಿ. ಕಡೆಗೆ ಅಷ್ಟೈಶ್ವರ್ಯ ಸಂಪನ್ನ ಧನನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರು ಸರಿ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರಿಯೇ, ಹಠಮಾಡಿ ಗೆಳೆಯವ ರಾಜ್ಯವ. ಕೇಳು ಮುರಾರಿಯೇ, ಹಠಮಾಡಿ ಗೆಳೆಯವ ರಾಜ್ಯವ. ಛಲವನ್ನು ಬಿಡದಲೆ ಕೊಡುಗಲಿದ್ದರು ಅದೇ. ಛಲವನ್ನು ಬಿಡದಲೆ ಕೊಡುಗಲಿದ್ದರು ಅದೇ. ಛಲವ ವಯಸ್ಸಿಗನ ಭುಜದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ವೀರಪ್ಪದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಅಪಾಂಡು ನಂದನರು ಎಲ್ಲೆಡೆ ಇದ್ದವ. ಅಪಾಂಡು ನಂದನರು ಎಲ್ಲೆಡೆ ಇದ್ದವ. ಮಾಡಿ ಗೆಲ್ಲಲಿ ರಾಜ ವೀರಪ್ಪದಿ. ಯುದ್ಧ ಮಾಡಿ ಗೆಲ್ಲಲಿ ರಾಜ ವೀರಪ್ಪದಿ. ಕೊಡುವುದಿಲ್ಲವೋ ರಾಜ್ಯವ. ಕಡೆಯ ಮಾತಿದು ವೀರಪ್ಪದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಕೊಡುವುದಿಲ್ಲವೋ ರಾಜ್ಯವ. ಕೊಡುವುದಿಲ್ಲವೋ ರಾಜ್ಯವ. ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ಅದು ದೊರಕುವುದು ರಣಾಂಗಣದಲ್ಲಿ, ಸ್ಪಂದನದಲ್ಲಿ, ವೀರರಥಿಕರ ಘೋಷದಲ್ಲಿ. ಸಂಧಾನದಿಂದ ಎಂದಿಗೂ ರಾಜ್ಯ ದೊರಕುವುದಿಲ್ಲ ಕೃಷ್ಣ, ದೊರಕುವುದಿಲ್ಲ. ಛಲ ಕುರುಕುಲದ ಕಳಂಕ ಸ್ವರೂಪನೇ. ತಿರಸ್ಕರಿಸಲಾರದ ಸಂದೇಶವನ್ನು ಪುರಸ್ಕರಿಸಿದ್ದು ಅನುಚಿತವೇ? ಕ್ಷತ್ರಿಯ ವಂಶದ ಕಳಂಕ ಸ್ವರೂಪನೇ. ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ನಿರ್ಣಯಿಸಬೇಕಾಗಿಲ್ಲ. ನಾನೀಗಾಗಲೇ ನಿರ್ಣಯಿಸಿ ಮುಖ್ಯ
ಬಂದಿದ್ದೇನೆ. ಓ ಶಕುನಿ ಮಾವನವರ ಸಲಹೆ ಯಾರಿಗೋ? ಸಾರ್ವಭೌಮರಿಗೆ. ಏನೆಂದು? ಸಾರ್ವಭೌಮ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರ ಆಜ್ಞೆ. ಓ ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಸರ್ಕಾರವೇ ನಿಮ್ಮ ಅದ್ಭುತ ಸತ್ಕಾರಕ್ಕೆ ಅದ್ಭುತಾಕಾರವೇ ಸ್ವೀಕರಿಸುವೆನು. ಸ್ವೀಕರಿಸು ಸ್ವೀಕರಿಸು. ಸಹೋದರ, ಬಂಧಿಸು ಇವನನ್ನು. ಮತಿಗಳಿರ ಬಟ್ಟೆಯಿಂದ ಬೆಂಕಿಯನ್ನು. ಕೃಷ್ಣ, ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕಿ ತಕ್ಕಗೆ ಬುದ್ಧಿಯೇ ಕಲಿಸುವನು. ಬಟ್ಟೆಯಿಂದ ಬೆಂಕಿಯನ್ನು, ಮರಳಿನಿಂದ